ಅದಕ್ಕೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಬಸವರಾಜ ಬೊಮ್ಮಾಯಿ ಅವರು ಜನಗಳು ಕರ್ಕಮತ್ತಾರೆ ಅಂತ. ಆಯಿತು ನೀವು ಕರ್ಕಬಂದು ಮಾಡಿರಿ, ನಿಮ್ಮ ಯೋಗ್ಯತೆ ಇದೆ, ನೀವಾದ ಒಂದು 10 ಕಿಲೋಮೀಟರ್ ನಡೀರಿ ನೋಡೋಣ ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ಮ ವಿಶ್ವಗುರು ನಡೆಸ್ರಿ ನೋಡೋಣ, 8 ಕೋಟಿ ಕಾರ್ ಒಳಗಡೆ ಕೂತ್ಕೊಂಡು ನರೇಂದ್ರ ಮೋದಿಯವರು ನಿನ್ನೆ ಗುಜರಾತ್ಗೆ ಜನಗಳನ್ನೆಲ್ಲ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಒಳಗಡೆ ಗ್ಲಾಸ್ ಏರಿಸ್ಕೊಂಡು ಸುತ್ತಮುತ್ತ ಆ ನಿಮ್ಮ ಎಸ್ ಪಿ ಜಿಯವ್ರನ್ನ ಇಟ್ಕೊಂಡು ಒಳಗಡೆನೇ ಕೈ ಹಿಂಗೆ ಅಂತ ಅಂದ್ಕೊಂಡು ಹೋಗ್ತಾವ್ರೆ. ಹಾಂ, ನಿಮ್ಮ ಯೋಗ್ಯತೆ ಏನು ಅಂತದ್ದು ಜನಗಳಿಗೆ ಗೊತ್ತಾಗ್ತಾ ಇಲ್ವೇ? ರಾಹುಲ್ ಗಾಂಧಿ ಜನಗಳ ಹತ್ರ ಓತಾವ್ರೆ, ಜನಗಳನ್ನ ಮಾತಾಡಿಸ್ತಾವ್ರೆ, ಜನಗಳನ್ನ ತಪ್ಪುಗತ್ತವ್ರೆ. ಅವ್ರ ಸೆಕ್ಯೂರಿಟಿ, ಅವರ ಪ್ರಾಣವನ್ನೇ ತ್ಯಾಗ ಇಟ್ಟು ನನಗೇನು ಹೊಡೆದ್ರೂ ಪರವಾಗಿಲ್ಲ, ಹೊಡೆದಾಕಿದ್ರೂ ಪರವಾಗಿಲ್ಲ ಅನ್ನೋ ದೃಷ್ಟಿಯಿಂದ ಜನ ಮಧ್ಯೆ ಹೋಗ್ತಾ ಇದ್ದಾರೆ, ಜನಗಳ ಕಷ್ಟ ಆಲಿಸ್ತಾ ಇದ್ದಾರೆ. ನೀವು ಮನ್ ಕಿ ಬಾತು ರೇಡಿಯೋ ಮೂಲಕ ನೀವು ಹೇಳೋದನ್ನ ಕೇಳಿಸ್ಕೊಳ್ಳೋದು ಅಷ್ಟೇ ವ್ಯವಸ್ಥೆ ಮಾಡ್ಕೊಂಡಿದ್ದೀರಲ್ಲ. ನೀವು ಮಾಡಿ, ನಿಮ್ಮ ಯೋಗ್ಯತೆ ಇದ್ದರೆ ನೀವೊಂದು 10 ಕಿಲೋಮೀಟರ್ ನಡೆಸಿ,